ಮುಖಂಡರಿಗೆ ಅಂಟಿಸಿದ್ದು ಇದೆಲ್ಲ ಕಾನೂನಾತ್ಮಕ ಸಂಗತಿಗಳ ಬಗ್ಗೆ ಅವು ಹೇಗೆ ಮುಂದುವರಿತಾವೆ ಅನ್ನೋದು ಬೇರೆ ಅಲ್ಲ. ಅವು ಹೇಗೆ ಮೊನ್ನೆ ಸಂಜೆ 8 ಗಂಟೆ ಬರುತ್ತೆ ಹೇಳಿ ಸತ್ಯ, 8 ಹೋಗೈತೆ ನನ್ನ ಮನೆ ಹತ್ತ ಬಾ ಅಂತೇಳಿ ಸತ್ಯ. ಆಮೇಲೆ 7:30ಕ್ಕೆ ಫೋನ್ ಮಾಡಿ ಸೋಮಶೇಖರ್ ನನಗೆ ಸಿಗ್ತಾ ಇಲ್ಲ, ಹಾಗೆ ನಾಳೆ ಬೆಳಿಗ್ಗೆ ಆಫೀಸನ್ನೇ ಭೇಟಿಯಾಗುವ ಹೇಳಿದ್ದು ಸತ್ಯ. ಮತ್ತು ಸಂಜೆ 8:05 ಮತ್ತೆ ಫೋನ್ ಮಾಡಿ ಸೋಮಶೇಖರ್ ಸಿಗ್ತಾ ಇಲ್ಲ, ನಾವೆಲ್ಲ ನಾಳೆ ಬೆಳಿಗ್ಗೆ ಆಫೀಸನ್ನೇ ಭೇಟಿಯಾಗುವ ಹೇಳಿದ್ದು ಸತ್ಯ. ಅಶೋಕ 3 ಸಲ ಫೋನ್ ಆಡಿದ್ದು ಸತ್ಯ. ನಿನ್ನೆ ಅಶೋಕ ಹೇಳಿರ್ತಕ್ಕಂಥದ್ದು ಸತ್ಯಕ್ಕೆ ದುರ್ವಾಸ ಆಗುತ್ತೆ. ಶಾಸಕಾಗಿದ್ದರೆ ಶಾಸಕನ ಕೆಲಸ ಮಾಡ್ತೀನಿ, ನಾನು BJP ಶಾಸಕ ಇದ್ದರೆ ಶಾಸಕ ಕೆಲಸ ಮಾಡ್ತೀನಿ. ಇನ್ನೂ ಕಾದು ನೋಡ್ತೀನಿ, ಇನ್ನೂ ಕಾದು ನೋಡ್ತೀನಿ. ನಮ್ಮ ತಾಳ್ಮೆ ಇದೆ, ನಾನೇನು ಹೊಸಬಲ್ಲ, 4 ಬಾರಿ ಶಾಸಕಾಗಿದ್ದೇನೆ, 4 ದಶಕದಿಂದ ಸಾರ್ವಜನಿಕ ಜೀವನದಲ್ಲಿದ್ದೇನೆ, ಇನ್ನೂ ಕಾದು ನೋಡ್ತೀನಿ. ಅವ್ರ ನಡವಳಿಕೆಗೆ ಹೇಗಿರುತ್ತೆ, ನನ್ನ ನಡವಳಿಕೆ ಹೇಗಿರುತ್ತೆ, ಅವು ಕಾದು ನೋಡಿ, ಅದಾದ ಮೇಲೆ ಹೇಳೇ ಆಗುತ್ತೆ. ಅಲ್ಲ, ರಾಜ್ಯಾಧ್ಯಕ್ಷರ ಮೇಲೆ BJP ಮುಖಂಡರಿಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂತ ಬಗ್ಗೆ ಅಂಟಿಸಿದ್ದು ಇದೆಲ್ಲ ಕಾನೂನಾತ್ಮಕ ಸಂಗತಿಗಳ ಬಗ್ಗೆ ಅವು ಹೇಗೆ ಮುಂದುವರಿತಾವೆ ಅನ್ನೋದು ಬೇರೆ ಅಲ್ಲ. ಅವು ಹೇಗೆ ಮೊನ್ನೆ ಸಂಜೆ 8 ಗಂಟೆ ಬರುತ್ತೆ ಹೇಳಿ ಸತ್ಯ, 8 ಹೋಗೈತೆ ನನ್ನ ಮನೆ ಹತ್ತ ಬಾ ಅಂತೇಳಿ ಸತ್ಯ. ಆಮೇಲೆ 7:30ಕ್ಕೆ ಫೋನ್ ಮಾಡಿ ಸೋಮಶೇಖರ್ ನನಗೆ ಸಿಗ್ತಾ ಇಲ್ಲ, ಹಾಗೆ ನಾಳೆ ಬೆಳಿಗ್ಗೆ ಆಫೀಸನ್ನೇ ಭೇಟಿಯಾಗುವ ಹೇಳಿದ್ದು ಸತ್ಯ. ಮತ್ತು ಸಂಜೆ 8:05 ಮತ್ತೆ ಫೋನ್ ಮಾಡಿ ಸೋಮಶೇಖರ್ ಸಿಗ್ತಾ ಇಲ್ಲ, ನಾವೆಲ್ಲ ನಾಳೆ ಬೆಳಿಗ್ಗೆ ಆಫೀಸನ್ನೇ ಭೇಟಿಯಾಗುವ ಹೇಳಿದ್ದು ಸತ್ಯ. ಅಶೋಕ 3 ಸಲ ಫೋನ್ ಆಡಿದ್ದು ಸತ್ಯ. ನಿನ್ನೆ ಅಶೋಕ ಹೇಳಿರ್ತಕ್ಕಂಥದ್ದು ಸತ್ಯಕ್ಕೆ ದುರ್ವಾಸ ಆಗುತ್ತೆ. ಶಾಸಕಾಗಿದ್ದರೆ ಶಾಸಕನ ಕೆಲಸ ಮಾಡ್ತೀನಿ, ನಾನು BJP ಶಾಸಕ ಇದ್ದರೆ ಶಾಸಕ ಕೆಲಸ ಮಾಡ್ತೀನಿ. ಇನ್ನೂ ಕಾದು ನೋಡ್ತೀನಿ, ಇನ್ನೂ ಕಾದು ನೋಡ್ತೀನಿ. ನಮ್ಮ ತಾಳ್ಮೆ ಇದೆ, ನಾನೇನು ಹೊಸಬಲ್ಲ, 4 ಬಾರಿ ಶಾಸಕಾಗಿದ್ದೇನೆ, 4 ದಶಕದಿಂದ ಸಾರ್ವಜನಿಕ ಜೀವನದಲ್ಲಿದ್ದೇನೆ, ಇನ್ನೂ ಕಾದು ನೋಡ್ತೀನಿ. ಅವ್ರ ನಡವಳಿಕೆಗೆ ಹೇಗಿರುತ್ತೆ, ನನ್ನ ನಡವಳಿಕೆ ಹೇಗಿರುತ್ತೆ, ಅವು ಕಾದು ನೋಡಿ, ಅದಾದ ಮೇಲೆ ಹೇಳೇ ಆಗುತ್ತೆ. ಅಲ್ಲ, ರಾಜ್ಯಾಧ್ಯಕ್ಷರ ಮೇಲೆ BJP ಮುಖಂಡರಿಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂತ ಬಗ್ಗೆ ಅಂಟಿಸಿದ್ದು ಇದೆಲ್ಲ ಕಾನೂನಾತ್ಮಕ ಸಂಗತಿಗಳ ಬಗ್ಗೆ ಅವು ಹೇಗೆ ಮುಂದುವರಿತಾವೆ ಅನ್ನೋದು ಬೇರೆ ಅಲ್ಲ. ಅವು ಹೇಗೆ ಮೊನ್ನೆ ಸಂಜೆ 8 ಗಂಟೆ ಬರುತ್ತೆ ಹೇಳಿ ಸತ್ಯ, 8 ಹೋಗೈತೆ ನನ್ನ ಮನೆ ಹತ್ತ ಬಾ ಅಂತೇಳಿ ಸತ್ಯ. ಆಮೇಲೆ 7:30ಕ್ಕೆ ಫೋನ್ ಮಾಡಿ ಸೋಮಶೇಖರ್ ನನಗೆ ಸಿಗ್ತಾ ಇಲ್ಲ, ಹಾಗೆ ನಾಳೆ ಬೆಳಿಗ್ಗೆ ಆಫೀಸನ್ನೇ ಭೇಟಿಯಾಗುವ ಹೇಳಿದ್ದು ಸತ್ಯ. ಮತ್ತು ಸಂಜೆ 8:05 ಮತ್ತೆ ಫೋನ್ ಮಾಡಿ ಸೋಮಶೇಖರ್ ಸಿಗ್ತಾ ಇಲ್ಲ, ನಾವೆಲ್ಲ ನಾಳೆ ಬೆಳಿಗ್ಗೆ ಆಫೀಸನ್ನೇ ಭೇಟಿಯಾಗುವ ಹೇಳಿದ್ದು ಸತ್ಯ. ಅಶೋಕ 3 ಸಲ ಫೋನ್ ಆಡಿದ್ದು ಸತ್ಯ. ನಿನ್ನೆ ಅಶೋಕ ಹೇಳಿರ್ತಕ್ಕಂಥದ್ದು ಸತ್ಯಕ್ಕೆ ದುರ್ವಾಸ ಆಗುತ್ತೆ. ಶಾಸಕಾಗಿದ್ದರೆ ಶಾಸಕನ ಕೆಲಸ ಮಾಡ್ತೀನಿ, ನಾನು BJP ಶಾಸಕ ಇದ್ದರೆ ಶಾಸಕ ಕೆಲಸ ಮಾಡ್ತೀನಿ. ಇನ್ನೂ ಕಾದು ನೋಡ್ತೀನಿ, ಇನ್ನೂ ಕಾದು ನೋಡ್ತೀನಿ. ನಮ್ಮ ತಾಳ್ಮೆ ಇದೆ, ನಾನೇನು ಹೊಸಬಲ್ಲ, 4 ಬಾರಿ ಶಾಸಕಾಗಿದ್ದೇನೆ, 4 ದಶಕದಿಂದ ಸಾರ್ವಜನಿಕ ಜೀವನದಲ್ಲಿದ್ದೇನೆ, ಇನ್ನೂ ಕಾದು ನೋಡ್ತೀನಿ. ಅವ್ರ ನಡವಳಿಕೆಗೆ ಹೇಗಿರುತ್ತೆ, ನನ್ನ ನಡವಳಿಕೆ ಹೇಗಿರುತ್ತೆ, ಅವು ಕಾದು ನೋಡಿ, ಅದಾದ ಮೇಲೆ ಹೇಳೇ ಆಗುತ್ತೆ. ಅಲ್ಲ, ರಾಜ್ಯಾಧ್ಯಕ್ಷರ ಮೇಲೆ ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ YouTube ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆ್ಯಪ್ ಡೌನ್ಲೋಡ್ ಮಾಡಿ.